ನನ್ನ ಇಡೀ ಜೀವನದಲ್ಲಿ ಈ ಥರ ಜಾಗನ ನಾನು ನೋಡೇ ಇಲ್ಲ. ಮೋಸ್ಟ್ಲಿ ಈ ಪಾರ್ಟಿ ದೊಡ್ಡ ದೊಡ್ಡ ಡ್ಯೂನ್ಸು ಇದೊಂದೇ ಜಾಗದಲ್ಲಿ ಇರೋದು ಅಂತ ಅನ್ಸುತ್ತೆ. ಈ ಪಾರ್ಟಿ ಜಾಗನ ಇಷ್ಟು ದಿವಸ ಬರೀ ಪಿಕ್ಚರ್ಗಳಲ್ಲಿ ಮಾತ್ರ ನೋಡ್ತಾ ಇದ್ವಿ. ಈಗ ರಿಯಲ್ ಆಗಿ ನೋಡೋ ಅಂತ ಸೌಭಾಗ್ಯ. ದೇವರು, ನೀವು ನೋಡ್ತಾ ಇದ್ದೀರಾ ಮಾರಿಟೇನಿಯಾದ ಸ್ಯಾಂಡ್ ಸ್ಟ್ರಾಮು. ಓಹೋ, ನೋಡ್ರಿ ನೋಡ್ರಿ, ಈ ದೇಶದಲ್ಲಿ ಇದೊಂದಕ್ಕೆ ಕಾಯ್ತಾ ಇದ್ದೆ ಅಷ್ಟೇ. ಇದೊಂದೇ ಆಗ್ಬೇಕಾಗಿತ್ತು. ಇದು ಬಿಟ್ಟು ಇನ್ನೆಲ್ಲ ಆಗ್ಬಿಟ್ಟೈತೆ. ಯಪ್ಪ, ಬಾಯಿಗೆಲ್ಲ ಮಣ್ಣೋಯ್ತೈತೆ. ಪಂಚರ್ ಆಯ್ತು, ಗಾಡಿ ಸಿಗಾಕೊಂಡಿತ್ತು. ಇದೊಂದು ಬ್ಯಾಲೆನ್ಸ್ ಇತ್ತು ನೋಡ್ರಿ, ಇದು ಈಗ ನೆರವೇರೋಯ್ತು. ದೇವರು, ಸ್ಯಾಂಡ್ ಸ್ಟ್ರಾಮ್ ಅಂತಂದ್ರೆ ಎಲ್ಲ ನಾರ್ಮಲ್ ಆಗೇ ಇರ್ತದೆ. ಇದ್ದಕ್ಕಿದ್ದಂಗೆ ಹಂಗಂಗೆ ಮಣ್ಣು ಎಗುರ್ಕೊಂಡು ಹೋಯ್ತಾ ಇರ್ತದೆ. ಸಿಕ್ಕಾಪಟ್ಟೆ ಪವರ್ಫುಲ್ ಆಗಿ ಎಗುರ್ಕೊಂಡು ಹೋಯ್ತಾ ಇರ್ತದೆ ಮಣ್ಣು. ಮಾರಿಟೇನಿಯಾದ ಕಾರು ಮಾರಿಟೇನಿಯಾದ ಬೆಟ್ಟವನ್ನ ಕಷ್ಟ ಬಿದ್ದು ಹತ್ತುತ್ತಾ ಇದೆ. ಮಾರಿಟೇನಿಯಾದ ಬೆಟ್ಟ ಹತ್ತುತ್ತಾ ಇದೀವಿ ನಾವೀಗ. ಡೈನೋಸಾರಸ್ ಯಾವ್ದೋ ಮೂಳೆ ಬಿದ್ದಂಗಿದೆ ನೋಡ್ರಿ ಅಲ್ಲಿ. ನನ್ನ ಇಡೀ ಜೀವನದಲ್ಲಿ ಈ ಥರ ಜಾಗನ ನಾನು ನೋಡೇ ಇಲ್ಲ. ಮೋಸ್ಟ್ಲಿ ಈ ಪಾರ್ಟಿ ದೊಡ್ಡ ದೊಡ್ಡ ಡ್ಯೂನ್ಸು ಇದೊಂದೇ ಜಾಗದಲ್ಲಿ ಇರೋದು ಅಂತ ಅನ್ಸುತ್ತೆ. ದೇವರೋ, ಬನ್ರಿ ಹತ್ತಣ. 12 ಫ್ಲೋರ್ ಇರೋ ಅಂತ ಈ ಸ್ಯಾಂಡ್ ಡ್ಯೂನ್ಸ್ನ ಇಡ್ರಿ ಬಲ್ಗಾಲು. ಗುರು, ಈ ಜಾಗ ಅಂತೂ ಸಿಕ್ಕಾಪಟ್ಟೆ ಇಳಿಜಾರಿದೆ. ಇಳಿಜಾರಲ್ಲಿ ಈ ಲಂಗ ಅಡ್ಡಡ್ಡ ಸಿಗಾಕೋತದೆ. ಹುಷಾರಾಗಿ ಹತ್ತಬೇಕು. ಯಾ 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 ಅಪ್ಪ, ಅರ್ಧಕ್ಕೆ ಹತ್ತಿದ್ದೀವಿ. ಇಲ್ಲಿಂದ ಪೂರ್ತಿ ಪಾಮ್ ಟ್ರೀಸ್ ಕಾಣಿಸ್ತಾ ಇದೆ. ಈ ಪಾರ್ಟಿ ಜಾಗನ ಇಷ್ಟು ದಿವಸ ಬರೀ ಪಿಕ್ಚರ್ಗಳಲ್ಲಿ ಮಾತ್ರ ನೋಡ್ತಾ ಇದ್ವಿ. ಈಗ ರಿಯಲ್ ಆಗಿ ನೋಡೋ ಅಂತ ಸೌಭಾಗ್ಯ. ಇದೇನು ಮರಳೆ ರನ್ನಿಂಗ್ ರೇಸ್ ಮಾಡ್ತೈತೆ. ಫೈನಲಿ ಬಂದು ರೀಚ್ ಆದ್ವಿ ಪೀಕ್ಗೆ. ಯಾರೋ ನೋಡ್ರಿ, ಇಲ್ಲಿಂದ ವ್ಯೂ ಹೆಂಗ್ ಕಾಣಿಸ್ತಾ ಇದೆ ಅಂತ. ಯಾವುದೋ ಬೆಟ್ಟದ ತುದಿಯಲ್ಲಿ ನಿಂತ್ಕೊಂಡು ನೋಡ್ದಂಗೆ ಅನ್ನಿಸ್ತಾ ಇದೆ. ಆದರೆ ನಿಂತಿರೋದು ಮರಳು ಗುಡ್ಡದ ಮೇಲೆ ಅಂತ ಈ ಮರಳು ಮುಟ್ಟಾದ್ಮೇಲೆ ಗೊತ್ತಾಗೋದು. ಯಪ್ಪ ದೇವರು, ಇಡೀ ಮರಳು ಗುಡ್ಡದ ಮೇಲೆ ಒಂದು ಊರೇ ಇಲ್ಲಿ ಬಂದು ನೆಲೆಸ್ಬೋದು ಅಂತ ಇಲ್ಲಿ ಬಂದಾದ್ಮೇಲೆ ಗೊತ್ತಾಗ್ತಾ ಇದೆ. ಯಾರೋ ಇಷ್ಟೊಂದು ಮರಳು ಈ ಜಾಗದಲ್ಲಿ ಅದ್ಯಾರು ತಗೊಂಬಂದು ಹಾಕಿದ್ರು ಅನ್ನೋದೇ ಕ್ವಶನ್ ಮಾರ್ಕು.